ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಲಾಸ್ಟ್ ಅಪ್ಡೇಟಲ್ಲಿ ಹೇಳಿದ್ದೆ, ಸೊ ಪಾರಿವಾಳಗಳಿಗೆ ಮೊಟ್ಟೆ ಇಡೋದಕ್ಕೆ ಟ್ರೇಸ್ ತೊಗೊಂಬಂದಿದ್ದೀನಿ, ಆದರೆ ಅದನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ಬಂದು ಆ ಟ್ರೇಸ್ನ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ಬೋದು, ಇಲ್ಲಿದೆ ಟ್ರೇಸು. ಇದ್ರದ್ದೊಂದು ದೊಡ್ಡ ಕಥೆನೇ ಆಯಿತು. ಸೊ ಅದನ್ನು ಸಹ ತಿಳಿಸ್ಕೊಡ್ತೀನಿ. ಹಾಗೆ ಏನಕ್ಕೆ ಟ್ರೇಗಳೆಲ್ಲ ತೊಗೊಂಬಂದಿದ್ದೀನಿ, ಏನೇನು ಯೂಸ್ ಆಗುತ್ತೆ ಅಂತೆಲ್ಲ ತಿಳಿಸ್ಕೊಡ್ತೀನಿ. ಸೊ ವೀಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಸೊ ಓಕೆ, ಈಗ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಟ್ರೇನ. ಸೊ ಈ ಟ್ರೇನ ನಾವು ತೊಗೊಂಬರೋದಕ್ಕೆ 3 ಸತಿ ನಾನು ಹೋಗಿದ್ರು ಒಂದೇ ಅಂಗಡಿಗೆ, ಅಂದರೆ 3 ದಿವಸ ಓಡಾಡಿದ್ದಾಯಿತು. ಸೊ ಏನಾಯ್ತಪ್ಪ ಅನ್ನೋದಾದರೆ, ಫಸ್ಟ್ ಒಂದು ಅಂಗಡಿಯಲ್ಲಿ ಹೋಗಿ ಕೇಳಿದ್ರಿ ಟ್ರೇಸ್ ಬೇಕಾಗಿತ್ತು ಅಂತ. ಅವರದ್ದು ಸ್ವಲ್ಪ ದೊಡ್ಡದಾಗಿರೋದು ತೋರಿಸಿದ್ರು, ಮತ್ತು ಇದರಲ್ಲೇ ಚಿಕ್ಕದಾಗಿರೋದು ಬೇಕು ಅಂದರೆ ಮತ್ತು ಒಂದೇ ಒಂದಿತ್ತು ಅವ್ರ ಹತ್ರ ತೋರಿಸಿದ್ರು. ಸೊ ಒಂದೇ ಒಂದಿದೆ ಅಂತ ಎತ್ತಿ ತೋರಿಸಿದ್ರು. ಇಲ್ಲ, ನಮಗೆ ಒಂದು 10 ಇಲ್ಲ 20 ಬೇಕಾಗುತ್ತೆ ಅಂತ ಹೇಳಿದ್ದೆ. ಸೊ ಅವ್ರು ಇದ್ದುಕೊಂಡು ನೆಕ್ಸ್ಟ್ ನಾಳೆ ಬನ್ನಿ ತರಿಸ್ಕೊಡ್ತೀನಿ. ಸೊ ಇವಾಗ ಅಂದರೆ ನಾವು ನೈಟ್ ಟೈಮ್ ಹೋಗಿದ್ದಿದ್ದು, ಇವಾಗ ಆಗೋದಿಲ್ಲ, ನಾಳೆ ಬನ್ನಿ ತರಿಸ್ಕೊಡ್ತೀನಿ ಅಂತ ಹೇಳಿದರು. ರೇಟ್ ಬಂದು 15 ರೂಪಾಯಿ ಒಂದು ಟ್ರೇಗೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ವಾಪಸ್ ಬಂದ್ರಿ. ಮತ್ತು ನೆಕ್ಸ್ಟ್ ಡೇ ಹೋದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಸೇಮ್ ಅವ್ರು ಇರಲಿಲ್ಲ, ಬೇರೆಯವರಿದ್ದರು. ಸೊ ಅವರು ಸಹ ಸೇಮ್ ಹಿಂಗೆ ಹೇಳಿದರು, 15 ರೂಪಾಯಿ ಒಂದು ಟ್ರೇ ಆಗುತ್ತೆ ಅಂತ ಅವರು ಹೇಳಿದರು. ಮತ್ತು ಸರಿ ಆಯಿತು ಕೊಡಿ ಅಂತ ಕೇಳಿದರೆ, ಮತ್ತು ಅವ್ರು ಎತ್ಕೊಂಡು ಇಲ್ಲ ನಾಳೆ ಬೆಳಿಗ್ಗೆ ಬನ್ನಿ ಎತ್ಕೊಡ್ತೀರಿ ಅಂತ ಅವರು ನೆಕ್ಸ್ಟ್ ಅದೇ ಅಂಗಡಿಯಲ್ಲಿ ಸೇಮ್ ಆ ಥರ ಹೇಳಿದರು. ಸೊ ಮತ್ತು ನಾವು ನೆನ್ನೆಲ್ಲ ಬಂದು ಹಿಂಗೆ ಕೇಳಿದೆ ಅಂದರೆ, ಇಲ್ಲ ನಾಳೆ ಬನ್ನಿ ಪಕ್ಕ ಕೊಡ್ತೀವಿ ಅಂತ ಅವ್ರು ಹೇಳಿದರು. ಸರಿ ಅಂದ್ಬಿಟ್ಟು ನೆಕ್ಸ್ಟು ಇನ್ನು ಸೊ ಓಕೆ ಏನು ಒಂದೇ ಅಂಗಡಿನೇ ಇರೋದು, ಬೇರೆ ಅಂಗಡಿಗಳಿರುತ್ತೆ ಅಂತ ಹೋಗಿ ನೆಕ್ಸ್ಟ್ ಅಂಗಡಿನಲ್ಲಿ ಕೇಳಿದರೆ, ಅಲ್ಲಿ ಅವರು ಬಂದು ಸೇಮ್ ಟ್ರೇನೇ ಇತ್ತು. ಅಂದರೆ ಒಂದು ಬಂದು 25 ರೂಪಾಯಿ ಹೇಳಿದರು ಒಂದು ಟ್ರೇಗೆ. 25 ರೂಪಾಯಿ, ಇಲ್ಲ 15 ರೂಪಾಯಿ, ಅಲ್ಲಿ ಒಂದು ಟ್ರೇಗೆ 25 ರೂಪಾಯಿ ಹೇಳಿದರು. ಸೊ ಓಕೆ ನೆಕ್ಸ್ಟ್ ಅಂಗಡಿಗೆ ಹೋಗೋಣ ಅಂತ ನೆಕ್ಸ್ಟ್ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ, ಅಲ್ಲಿ ಒಂದು ಟ್ರೇಗೆ 30 ರೂಪಾಯಿ ಹೇಳಿದರು. ಸೊ ಓಕೆ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಬರೋಣ ಅಂತ ಬಂದ್ವಿ. ಸೊ ನೆಕ್ಸ್ಟ್ ಡೇ ಬಂದು ಅಂಗಡಿಗೆ ಹೋಗೋದಕ್ಕಿಂತ ಮುಂಚೆ ಇನ್ನೂ ಕೆಲವೊಂದು ಅಂಗಡಿಗಳಲ್ಲೆಲ್ಲ ವಿಚಾರಿಸ್ಕೊಂಡ್ಬಂದ್ರಿ. ಕೆಲವೊಂದು ಹತ್ರ ಇದ್ರಿಗಿಂತ ಸ್ವಲ್ಪ ದೊಡ್ಡವಿರೋವಿದ್ವು, ಮತ್ತು ಈಸ್ಟ್ ಸೈಜಲ್ಲಿರೋದೆಲ್ಲ ಒಬ್ಬೊಬ್ಬರು 40 ರೂಪಾಯಿ 50 ರೂಪಾಯಿ, ಏನು ರೇಟ್ಗಳು ಬೇಡ ಅನ್ನೋ ಥರ ಹೇಳಿದ್ರು. ಸರಿ ಅಂದ್ಬಿಟ್ಟು ಲಾಸ್ಟ್ಗೆ ಫಸ್ಟ್ ಎಲ್ಲಿ ನೋಡಿದ್ರು ಅದೇ ಅಂಗಡಿಗೆ ಬಂದ್ವಿ. ಸೊ ಇದೆಲ್ಲ ವೀಡಿಯೋ ಮಾಡಬೇಕಾಗಿತ್ತು, ಆದರೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ವಾಪಸ್ ಅಲ್ಲಿಗೆ ಬಂದ್ವಿ. ಮತ್ತೆ ಕೇಳಿದರೆ ಅವ್ರು ಮತ್ತೆ ಹಂಗೆ ಅಂದರು, ಇನ್ನೂ ಎತ್ಕೊಂಬಂದಿಲ್ಲ, ನಾಳೆ ಬಂದುಬಿಡಿ ಅಂದರು. ಇಲ್ಲ ಇವಾಗ ಬೇಕೇ ಬೇಕಂದಿದ್ದಕ್ಕೆ ಸರಿ ಆಯಿತು, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ತಂದು ಕೊಡ್ತೀರ ಅಂದ್ಬಿಟ್ಟು ಮತ್ತೆ ಹೋಗಿ ಹುಡುಕ್ಕೊಂಡು ಎತ್ಕೊಂಬಂದರು. ಸೊ ಓಕೆ, ಈಗ ಒಂದು ಟ್ರೇ ತೋರಿಸ್ಕೊಡ್ತೀನಿ. ಎತ್ಕೊಂಬಂದರು, ತೊಗೊಂಡೇನೋ ಬಂದ್ವಿ. ಸೊ ಇನ್ನೆಲ್ಲೂ ಸಿಗಲಿಲ್ಲ, ಅದು ಒಂದೇ ಅಂಗಡಿನಲ್ಲಿ ಸಿಕ್ಕಿದ್ದು. ಸೊ ಇವಾಗ ಪ್ರಾಬ್ಲಮ್ ಏನಾಗ್ಬಿಡ್ತು ಅಂದರೆ, ಸಿಕ್ಕಿದ್ದೆವು, ಆದರೆ ಇವು ಸ್ವಲ್ಪ ಬೆಂಡಾಗ್ಬಿಟ್ಟಿದೆ. ಸೊ ಇದ್ರ ಮೇಲೆ ರಾಡುಗಳೇನೋ ಬಿದ್ದಿತ್ತಂತೆ. ಇದು ಕರೆಕ್ಟಾಗಿ ನೆಲದ ಮೇಲೆ ಕೂತ್ಕೊಂಡಿದ್ದಿಲ್ಲ. ಅವ್ನು ಬೇಕಾದ್ರೆ ಅಲ್ಲಿ ತೋರಿಸ್ತಾನೆ ನೋಡಿ, ಒಂದಲ್ಲಿ ಇಟ್ಟು ತೋರಿಸ್ತಾನೆ. ಇನ್ನು ಇದಕ್ಕಿಡ ಓಕೆ ನೋಡಿ, ಅದು ಕ್ಲೀನಾಗಿ ಕೂತ್ಕೊಂಡಿದ್ದಿಲ್ಲ. ಅಂದರೆ ವೆಯ್ಟ್ ಹಾಕಿದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ ಅದರಲ್ಲಾದರೂ. ಸೊ ವೆಯ್ಟ್ ಹಾಕಿದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಸೊ ವೆಯ್ಟ್ ಹಾಕಿಲ್ಲ ಅಂದರೆ ಅಷ್ಟೊಂದು ನೀಟಾಗಿ ಕೂತ್ಕೊಳೋದಿಲ್ಲ. ಸೊ ಓಕೆ, ಆದರೂ ಪರವಾಗಿಲ್ಲ, ನಮ್ದು ಏನಿದ್ರು ಮಣ್ಣು ಹಾಕ್ಬಿಟ್ಟು ಮೊಟ್ಟೆ ಇಡಿಸೋದಕ್ಕೆ ಅಷ್ಟೇ ಅಲ್ವಾ. ಸೊ ಅದರಿಂದಾಗಿ ಈ ಟ್ರೇನ ತೊಗೊಂಬಂದಿದ್ದೀವಿ. ಸೊ ನೋಡ್ಬೋದು, ಇದಕ್ಕಂತೂ 3 ದಿವಸ ಓಡಾಡಿದ್ದಾಯಿತು ಈ ಟ್ರೇಸ್ಗೋಸ್ಕರ. ಅಂದರೆ ಮೊಟ್ಟೆ ಇಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಸೊ ಈಗ ನೋಡಿ, ಅದರಲ್ಲಿ ವೆಯ್ಟ್ ಹಾಕಿ ಅಲ್ಲಿ ಇಟ್ಟಿರೋದ್ರಿಂದಾಗಿ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಸೊ ನೋಡಿ, ಈಗ ವೆಯ್ಟ್ ಹಾಕಿದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಸೊ ಅದರಿಂದಾಗಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ನಮಗೇನು ಅಷ್ಟೊಂದು ಅವಶ್ಯಕತೆ ಇಲ್ಲ. ಸೊ ಇದು ಇವಾಗ ಯಾವ ಥರ ನಾನು ಯೂಸ್ ಮಾಡ್ಬೋದಪ್ಪ ಅನ್ನೋದ್ರೆ, ಸೊ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಂಗೆ ನಮ್ಮ ಪಾರಿವಾಳಗಳು ಎಲ್ಲದಕ್ಕೂ ಮಣ್ಣಾಕಿ ಇಟ್ಬಿಟ್ರೆ ಮೊಟ್ಟೆ ಇಟ್ಕೊಳೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಮತ್ತು ಕ್ಲೀನಿಂಗ್ ಪರ್ಪಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದರಿಂದಾಗಿ ಈ ಥರ ಟ್ರೇ ನಾನು ಸಜೆಸ್ಟ್ ಮಾಡಿದೆ. ಮತ್ತು ಜೊತೆಗೆ ಈಗ ನಮ್ಮ ಬರ್ಜೀಸ್ಗೆ ಅವಾಗೆಲ್ಲ ಫುಡ್ ಈ ಥರದ್ರಲ್ಲಿ ಇಟ್ಬಿಟ್ರೆ, ಸೊ ಎಲ್ಲ ಗ್ರೂಪ್ ಬ್ರೀಡಿಂಗ್ ಮಾಡ್ತಾ ಇರೋದಲ್ವ, ಎಲ್ಲದ್ರ ಒಂದು ಅರ್ಧವರೆಗೂ ಮೇವು ಹಾಕಿಟ್ಬಿಟ್ರೆ ನಮಗೂ ಡೈಲಿ ಫುಡ್ ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಫುಡ್ ಅವಾಗೆ ಎನಿ ಟೈಮ್ ಫುಡ್ ಸಹ ಸಿಗುತ್ತೆ. ನಾವು ಕಡಿಮೆ ಚಿಕ್ಕದ್ರಲ್ಲಿ ಇಡ್ತಾಯಿದ್ರೆ ಫುಡ್ ಖಾಲಿ ಆಗ್ತಾ ಇರುತ್ತೆ. ಒನ್ ಡೇಗೆ 2 ಟೈಮ್ಸ್ ಆ ಥರ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಸೊ ಈ ಥರ ಟ್ರೇಸಲ್ಲಿ ಇಟ್ಬಿಟ್ರೆ ನಾವು ಒಂದು 2-3 ದಿವಸವರೆಗೂ ಆದರೂ ಆರಾಮಾಗಿ ತಿನ್ಕೋತವೆ. 2-3 ದಿವಸಕ್ಕಿಂತ ಜಾಸ್ತಿನೇ ಸಹ ಆಗ್ಬೋದು. ಸೊ ಆಗ ಆರಾಮಾಗಿ ಅವು ತಿನ್ಕೋತವೆ, ನಾವು ಬೇಕಾದಾಗ ಚೇಂಜ್ ಮಾಡ್ಕೊಬೋದು. ಸೊ ಓಕೆ, ಈಗ ಟೋಟಲ್ ಎಷ್ಟು ಟ್ರೇಸ್ ತೊಗೊಂಬಂದೆ ಅನ್ನೋದಾದರೆ, ನಾನು ತೊಗೊಂಬಂದಿದ್ದು ಬಂದು 24 ಟ್ರೇ. ಅವ್ರ ಹತ್ರ ಇದ್ದಿದ್ದೆ ಅಷ್ಟು. ಸೊ 2 ಬಂಡಲ್, ಒಂದು ಬಂಡಲಲ್ಲಿ 12 ಟ್ರೇ ಬರುತ್ತೆ ಅಂದರು. 2 ಬಂಡಲ್ ತೊಗೊಂಡ್ವಿ. ಅದರಲ್ಲಿ ಒಂದು ಬಂಡಲ್ ಪೂರ್ತಿ ಅದೇ ರಾಡೇನೋ ಬಿದ್ದೋಗಿತ್ತು ಅಂತ ಹೇಳಿದ್ರಲ್ವ ತೂಕಕ್ಕೆ, ಅದೊಂದು ಬಂಡಲ್ ಪೂರ್ತಿ ಒಡೆದೋಗಿತ್ತು. ಮತ್ತು ಅವರೇ ಚೆಕ್ ಮಾಡಿ
ಇಲ್ಲ ಇದು ಚೆನ್ನಾಗಿಲ್ಲ ಅಂದ್ಬಿಟ್ಟು ಮತ್ತೆ ಬೇರೆ ತೊಗೊಂಬಂದ್ವಿ. ಟೋಟಲ್ ಎಷ್ಟಿತ್ತು ಅಷ್ಟು 24 ತೊಗೊಂಬಂದಿದ್ದು. ಸೊ ಇವಾಗೆಲ್ಲ ಟೋಟಲ್ ಎಷ್ಟು ಕಾಸ್ಟ್ ಕೊಟ್ರಿ ಬ್ರೋ ಅನ್ನೋದಾದರೆ, ಸೊ ನಮಗೆ ಅವ್ರು 15 ರೂಪಾಯಿ ಹೇಳಿದ್ದು. ಫಸ್ಟ್ ಮಾತಾಡಿದವ್ರು ಬಂದು 15 ರೂಪಾಯಿ, 10 ತಗೊತಿರೋದಕ್ಕೆ ಸರಿ 12 ರೂಪಾಯಿ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದರು. ಟೋಟಲ್ ನಾವೀಗ 24 ಎತ್ಕೊಂಡಿದ್ದಲ್ವ, ಸೊ ಅದರಿಂದಾಗಿ 250 ರೂಪಾಯಿ ಕೊಟ್ಟು ಟೋಟಲ್ 24 ಟ್ರೇನ ಎತ್ಕೊಂಬಂದಿದ್ದು. ಅದರಲ್ಲಿ 2 ನಮ್ಮ ಹುಡುಗ ಎತ್ಕೊಂಡೋದ. ಈಗ ಏನು ಮಿಕ್ಕಿದ್ದು 22 ಟ್ರೇ ನಮ್ಮ ಹತ್ರ ಇದೆ. ಸೊ ಇಷ್ಟು ಏನಕ್ಕೆ ಯೂಸ್ ಆಗುತ್ತೆ ಅಂತ ಇನ್ನೂ ನನಗೂ ಐಡಿಯಾ ಇಲ್ಲ, ನೋಡೋಣ. ಬೇಕಾಗುತ್ತೆ ಅಂತ ತೊಗೊಂಬಂದಿದ್ದು. ಸೊ ಇನ್ನೂ ಎಕ್ಸ್ಟ್ರಾನೇ ತೊಗೊಂಬರೋಣ ಅಂದ್ಕೊಂಡು ಇದ್ದಿದ್ರೆ, ಸೊ ಯಾಕಂದರೆ ಇಲ್ದಿದ್ದಾಗ ನೋಡ್ಬೋದಾಗಿತ್ತು ಎಷ್ಟು ಓಡಾಡಿದ್ರೆ ಅಂತ. ಇದ್ದಾಗ ತೊಗೊಂಬಿಟ್ರೆ ಹೆಲ್ಪ್ ಆಗೇ ಆಗುತ್ತಲ್ವ. ಸೊ ಅದರಿಂದಾಗಿ ಈಗ ಸದ್ಯಕ್ಕೆ ನಮ್ಮ ಹತ್ರ 22 ಟ್ರೇ ಇದೆ. ಸೊ ಅದರಲ್ಲಿ 2 ಥರ ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಓಕೆ, ನೆಕ್ಸ್ಟ್ ನಮ್ಮ ಸೆಕೆಂಡ್ ಚಾನಲ್ಗೆ ಒಂದು ವೀಡಿಯೋ ಹಾಕ್ತೀನಿ. ಇವಾಗಲಿಗೆಲ್ಲ ಮಣ್ಣಾಕಿಡೋದು ಅದರದ್ದೆಲ್ಲ ವೀಡಿಯೋ ಬರುತ್ತೆ. ಸೊ ಆ ಚಾನಲಲ್ಲಿ ಆ ವಿಡಿಯೋ ಅಪ್ಲೋಡ್ ಆಗುತ್ತೆ, ಆ ವಿಡಿಯೋನ ಸಹ ನೋಡಿ. ಸೊ ಓಕೆ, ಇವತ್ತಿನ ವೀಡಿಯೋ ಬಂದಿಷ್ಟೇ. ಸೊ ನೋಡಿದ್ರಲ್ವ ಈ ಟ್ರೇಸು, ಇದ್ರಿಗಂತೂ ತುಂಬ ಓಡಾಡಿದ್ದಾಯಿತು. ಸೊ ಈಗ ಕೊನೆಗೆ ಸಿಕ್ತು. ಈಗ ಇದಕ್ಕೆಲ್ಲ ಇದು ಮಾಡಿ ಎತ್ತಿ ಈಗ ಎಲ್ಲ ಪರವಾಡಗಳು ಕೊಟ್ಬಿಡ್ತೀವಿ. ಎಲ್ಲ ಬ್ರೀಡಿಂಗಲ್ಲಿ ಇದ್ದಾವೆ. ಸೊ ಅದರಿಂದಾಗಿ ಎಲ್ಲದರಲ್ಲೂ ಮಣ್ಣಾಕಿ ಇಟ್ಬಿಡ್ತೀನಿ. ಸೊ ನೆಕ್ಸ್ಟ್ ಬರೋ ವೀಡಿಯೋಸಲ್ಲೆಲ್ಲ ನೀವು ನೋಡ್ತೀರ ಈ ಟ್ರೇಸಲ್ಲಿ. ಸೊ ನೆಕ್ಸ್ಟ್ ಎಲ್ಲ ಕ್ಲಚ್ ಬ್ರೀಡಿಂಗ್ಸು ಇದೇ ಇದರಲ್ಲಿ ಮಾಡೋದು. ಓಕೆ ಬನ್ನಿ, ಈಗ ನೆಕ್ಸ್ಟ್ ವೀಡಿಯೋ ಶೂಟ್ ಮಾಡ್ತೀನಿ. ಸೊ ಅದರಲ್ಲಿ ಕ್ಲೀನಾಗಿ ಎಲ್ಲದಕ್ಕೂ ಮಣ್ಣಾಕಿ ಎತ್ಕೊಂಡು ಗೂಡಲ್ಲಿ ಇಡೋದೆಲ್ಲ ವೀಡಿಯೋ ಬರುತ್ತೆ ಅದರಲ್ಲಿ. ಸೊ ನೋಡ್ತಾ ಇರೋಣ. ಸೊ ಓಕೆ ನೋಡಿ, ಟೋಟಲ್ಲು ಕಲರ್ಸು ಅದರಲ್ಲಿ ಎಷ್ಟಿತ್ತೋ ಅಷ್ಟು ಕಲರ್ಸ್ ಇದ್ದಾವೆ ಅಷ್ಟೇ. ಸೊ ನಂಗೆ ಇಂಥ ಕಲರೇ ಬೇಕು ಅಂತೇನಿಲ್ಲ, ಟೋಟಲ್ ಟ್ರೇಸ್ನ ಎತ್ಕೊಂಬಂದಿದ್ದು ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದಿಷ್ಟೇ. ಸೊ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಸಹ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.